ಇದು ಶುಭೋ ದಯದ ದಿವಸ. ಇದು ಶುಭೋ ದಯದ ದಿವಸ. ದದಿ ಸುಧಾಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನ್ನು ನೋಡುವೆನು, ಮಧುವಣಿಗರನ್ನು ನೋಡುವೆನು. ಆ ಆ ಆ ಮಧುವಣಿಗರನ್ನು ನೋಡಿದೆನು, ಮುದದಿಂಬೆಳಗಲಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುತಿಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಒಟ್ಟು ದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವರ ಆ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ಇನ್ನು ತಳುವೇಕೆ ದಕ್ಷ ಬ್ರಹ್ಮ? ಈ ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ವಿವಾಹ ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ದೇವ. ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನಿಯ ಮರಿಗಳಂತೆ ರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದ ನೋಟು ದೇವ. ನಿಮ್ಮ ಆಶೀರ್ವಾದ ಬಲದಿಂದ ಮಧುವಣಿಗರನ್ನು ಮಾತನಾಡಿಸಲೇ? ಅಗತ್ಯವಾಗಿ. ಹೆಸರಾಂತ ಋಷಿಗಳು ಸರ್ವೇಶ್ವರೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಭೃಗುದೇವ? ಅವನೇನು ಸರ್ವೇಶ್ವರನು ಅಥವಾ ಅವನು ನನಗೆ ಜಾಮಾತನು? ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾದಿ ವೇದಗಳಿಗೆ ದೇವರಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಾಂಗಣ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಬೆರೆಯುತ್ತಿರುವ
ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ, ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ರೊಕ್ಕಿ ಕಳೆವಾಗ ನೀನಾಗಿರುವೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸು ದಕ್ಷವೀರ, ನಾನು ನಿನ್ನ ಇತಿಹಾಸಿಯಾದನು ನಿನ್ನ ಅಂತರಂಗದ ಆಲೋಚನ ಮನೆಯಲ್ಲಿ. ಇದೀಗ ಈ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ ಮೂರು ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿರುವ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ಓ, ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು. ಘನಗಂಭೀರದ ಸರದಿಯಂತೆ ಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಶಾಡಲ ನಿನ್ನ ಪುತ್ರಿಯರು. ಆಜ್ಞೆ. ಬಾ ಶಂಕರ, ಬಾ. ಈ ನನ್ನ ಸುತೆಯರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ. ಅದಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ? ಅವಳೇ ನನ್ನ ಕಿರಿಯ ಮಗಳು ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ಈ ಕಲ್ಯಾಣ ಮಂಟಪಕ್ಕೆ. ಸತಿ ಎಂದರೆ ಮನಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದೆಸೆವ ದಕ್ಷ ಲೋಕವಿದು. ದಕ್ಷ ಲೋಕವಿದು, ದಕ್ಷ ಲೋಕವಿದು. ದಕ್ಷಪತಿ, ಅಮಿತ ಗುಣಮತಿ ಎನಿಪಸತಿ, ಅಮಿತ ಗುಣಮತಿ ಎನಿಪಸತಿ. ಅಮಿತ ಗುಣಮತಿ ಎನಿಪಸತಿ. ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ಅಮರ ಲೋಕದ ಜ್ಯೋತಿ, ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ಈ ನಿನ್ನ ಸತಿ ಎಂಬ ಮಗಳು. ಇದನ್ನು ವಿವೇಚಿಸಿದ ನೀನೇ ಭಾಗ್ಯಶಾಲಿಯು. ಧನ್ಯನಾದೆನು. ಭಕ್ತೇನ ದುರಧೀರ ಗುಣಸಾಗರನೇ, ದಕ್ಷಾಧಿಪತಿ ದೇವನೇ. ಭಕ್ತೇನ ದುರಧೀರ ಗುಣಸಾಗರನೇ, ದಕ್ಷಾಧಿಪತಿ ದೇವನೇ. ಭಲೇ ಜಾಲ ಬ್ರಹ್ಮ. ತಾಯಿನಿಯ ಆತ ಸೋಮಾಲೆಯೋ,
ದಾತಾಯಿನಿಯ ಆತ ಸುಮಾಲೆನೋ ಶಾಂತತಿಯ ಸಾಂಭವಿಯ ಶಾಂತತಿಯ ಸಾಂಭವಿಯ ಕರುಣಿಸೋ ದೇವ ದಕ್ಷೇಂದ್ರ ದುರಧೀರ ಗುಣಸಾಗರನೇ ದತ್ತಾಧಿಪತಿ ದೇವನೇ ಅಕ್ಕತೆಯಿಂದಲೇ ಪ್ರೀತಿಸಲಾಸಕ್ತಿ ಅಕ್ಕತೆ ದೇವನ ಪ್ರೀತಿಸಿ ನೋಡಿ ಅಕ್ಷತೆಯಿಂದಲೇ ಪ್ರೀತಿಸಲಾಸಕ್ತಿ ಅಕ್ಕತೆ ದೇವನ ಪ್ರೀತಿಸಿ ನೋಡಿ ದಾಯಿನಿಯ ಹಾತ ಸುಮಾಲೆಯೋ ದಾಯಿನಿಯ ಹಾತ ಸುಮಾಲೆಗೋ ಬಾಸುರದಿ ಬಾಸಿಕದಿ ಬಾಸುರದಿ ಬಾಸಿಕದಿ ಭಾವಿಸಿ ನೋಡು ಸತ್ಯೇಂದ್ರ ದುರಧೀರ ಗುಣಸಾಗರನೇ ದತ್ತಾಧಿಪತಿ ದೇವನೇ ಪತಿ ದೇವನೇ ಪತಿ ದೇವನೇ ದಕ್ಷ ದೇವ ನಿನ್ನ ಶ್ರುತಿ ಸತಿ ಎಂಬ ಲೋಕಮಾತೆಯು ಮುನ್ನೋಟವಾಯಿತು. ಗಾಜಿನ ಕಂಬದಲ್ಲಿ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯಾದ ಒಂದು ಭಕ್ತಿಯಲ್ಲಿ ಜಗತ್ತಿಗೆ ಹೇಳಿಸಿದ್ದ ನೀನೇ ಭಾಗ್ಯಶಾಲಿಯು. ಧನ್ಯನಾದೆ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮಯ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಕರುಣವೇನು? ಆಕಾಶದಿಂದ ಬೀಳುವ ತುಂತೂರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕು ಈ ಗಂಧರ್ವರಿಗೆ. ಹೌದು, ಎಲೈ ಗಂಧರ್ವಪತಿಯಾದ ವಸುಂಧರನೇ, ನನ್ನ ಬಹುಮಂದಿ ಪುತ್ರಿಯರಲ್ಲಿ ಅತಿ ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತೆನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದಾವ ಸಂಬಂಧದ ಪ್ರೇಮವು ನನ್ನ ಹೃದಯವನ್ನು ಸುದ್ದಿಗಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಆಗಬಹುದು. ಮಧುವಣಿಗನಾಗು ಚಂದ್ರಮ್ಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷ ದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ. ಅಲ್ಲದೆ ಇನ್ನು 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಸುಖವಾಗಿ ಬಾಳು. ಉಡಿವರಿಯಿತೆನ್ನ ಮನದಾಸೆ ಮಂದಾರವಲ್ಲಿ ಅಸುರೆಂಬುತರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವು ಅಂಗಗಳಲ್ಲಿ ಪರಿಣಮಿಸಿತೋ? ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನವಾದ ಧರ್ಮವಿರಬೇಕು. ಅಲ್ಲದೆ ದಗದಗಿಸಲ್ಕೋರಾಗ್ನಿಯಂ ದಗದಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಶೂಲದಿ. ದಗದಗಿಸು ದಕ್ಷ ವೀರನ ದಗದಗಿಸು ದಕ್ಷ ವೀರನ ಧರಿಸು ನೀ ಗಾಢ ಪ್ರತಿಜ್ಞೆಯಂ
ಸೈರಿಸು ಕುಮುದ ಮಿತ್ರ ಆ, ಆ, ಆಗಬಹುದು. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಆಗಬಹುದು. ದಕ್ಷ ದೇವ, ನೀನಲ್ಲದೆ ದೇವತೆಗಳಲ್ಲಿ ವಿವೇಕಶಾಲಿಯು. ದೇವನಾದ ಪರಶುವನನ್ನು ಜಾಮಾತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞನು ಫಲದಿನ ನೆರೆಯುವ ಎಲೆಗೆ ಸಮಾನ ದಾರಿ ದರೆಯೊಳಗೆ ಸುರರೊಳಗೆ ಫಲದಿನ ನೆರೆಯುವ ಎಲೆಗೆ ಸಮಾನ ದಾರಿ ದರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರುವ ಏಕೆ ಸುರರು ಎನಗೆ ಸೋಟಿಯೇ ಸುರರ ಮಾತಿಗೆ ಬೆದರುವ ಏಕೆ ಸುರರು ಎನಗೆ ಸೋಟಿಯೇ ಸಮನ ಪ್ರಿಯರೇ ಕರೆಯೊಳಗೆ ಅಕ್ಷರಾಜ ಮೃಗುದೇವ ಸಮನ ಪ್ರಿಯರೇ ಕರೆಯೊಳಗೆ ತಪೋ ಫಲದಿನ ಕರೆಯುವ ಎಲೆಗೆ ಸಮಾನ ದಾರಿ ದರೆಯೊಳಗೆ ಸುರರೊಳಗೆ ದರೆಯೊಳಗೆ ಸುರರೊಳಗೆ ದರೆಯೊಳಗೆ ಸುರರೊಳಗೆ ಓರಿದವರಿಗೆ ಕೃತಜ್ಞತೆ. ದೇವತೆಗಳ ಮಾತನ್ನು ನಂಬಬೇಡ ದಕ್ಷವೀರ. ಬ್ರಹ್ಮನು ಒಳ್ಳೆಯ ದಿನದ ವೈದಿಕ, ಜನಾರ್ದನನು ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ ನಿನ್ನ ಮಾಯಾಜಲವು ನನ್ನಲ್ಲಿ ಫಲಿಸದು. ಶಾಂತನಾಗ ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಏನು ಈ ಮೃಗವೀರನಿಗೆ ದೇವತೆಗಳನ್ನು ಗೊತ್ತಾಗುವ ಕಾರ್ಯ ಹೊಂದಿಲ್ಲ ಈ ದಕ್ಷಲೋಕದಲ್ಲಿ. ಕಾಲವು ಸಮೀಪಿಸಿತು. ನಾಗ ಸರ್ಪದ ರತ್ನದ ಎಡೆಯಂತೆ ಶಿವ ಸತಿಯರು ಆರತಿಯನ್ನು ಹಿಡಿದು ಎಲ್ಲರೂ ಶಾಂತಿಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದೈತಿ ಮಹರ್ಷಿಗೆ ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಸೌಭಾಗ್ಯಶಾಲಿನಿಯರೇ, ಮಧುವಣಗಿತ್ತಿಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೆಯ ಸುತೆ. ಪಟು ಪೀತಾಂಬರ ಹುಟ್ಟು ಜರತಾರಿ ಕುಪ್ಪದ ತೊಟ್ಟು ಪಟು ಪೀತಾಂಬರ ಹುಟ್ಟು ಜರತಾರಿ ಕುಪ್ಪದ ತೊಟ್ಟು ಕಡಗ ಕಾಲುಂಗರ ಬಿಟ್ಟು ಆಡ್ಯಾನ ಒಟ್ಟಿಗೆ ತೊಟ್ಟು ಕಡಗ ಕಾಲುಂಗರ ಬಿಟ್ಟು ಆಡ್ಯಾನ ಒಟ್ಟಿಗೆ ತೊಟ್ಟು ಮದುಮಗಳ ಪೂಜಾ ಫಲ ನನಗಿಂದು ಕೂಡಿ ಬಂತೆ ಕಂಕಣಗಳ ಫಲಿಸಿತು ವರವಿನ ಪೂಜಾ ಫಲ.
ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನು ಜಯರ ಪ್ರೇಮ ವರಸು ಮಮಾಲೆಗಳು ಕರದಿ ಮೆರೆಯುತ್ತಿವೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ವಸುಂದರ ಸುಧಾಕರ ಭೃಗುವರದ ದಿನಿಕರ ಮಂದಿರ ದಿನಕರ ಪೊಳೆ ಬಸ ಕಲ್ಹ ಕಲ್ಹ ದರ ಕರಮ ಸೇವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವಣಿಕರ ಶಿಬಿರ ರಾಜಿಸುವ ಸುರ ಮಧುವಣಿಕರ ಶಿಬಿರ ಗಜ ತುರುಗ ವಿಧ ವಿಧ ತೆರೆ ಮಧುರ ಭುವಿಯೊಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸಲಿರು ಅಚರ ಸುರ ಸುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸಮುದ ಪರಿಮಳ ವಿರಾಜಿಸುವ ಮಹಾ ಪ್ರತಿಕರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವಿದೆ ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸುವ ಮಾಲೆಯನ್ನು ಈ ಶುಭ ವೇಳೆಯಲ್ಲಿ ಧರಿಸುವ ಮಾಲೆಯನ್ನು ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ಓ ಸ್ವಾಮಿಯ ಕೊರಳಿಗೆ ಧರಿಸಿ ಹೂ ಮಾಲೆಯನ್ನು ಇಂದೇ ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣ ಸುತೆಯರು ಮುದರಿಂದ ವರ್ಣಿಸುವ ದಕ್ಷಿಣ ಸುತೆಯರು ಮುದರಿಂದ ವರ್ಣಿಸುವ ಇಂದೇ ಶುಭ ದಿನವು ನಮಗಿಂದೇ ಶುಭ ದಿನವು ಸುಂದರ ನಯನ ಚಂದಿರನವನು ಸುಂದರ ನಯನ ಚಂದಿರನವನು ರೋಹಿಣಿನಗಾಗಿ ಕಾಯುತ್ತಲಿರುವನು ರೋಹಿಣಿನಗಾಗಿ ಕಾಯುತ್ತಲಿರುವನು ನಮ್ಮಯ
ದಿನವು ನಮಗಿಂದೇ ಶುಭ ದಿನವು ಕುಡಿನೊಟ್ಟದಿಂದ ನೋಡುತ್ತಲಿರುವ ಕುಡಿನೊಟದಿಂದ ನೋಡುತ್ತಲಿರುವ ಗಂಧರ ಸುಕುಮಾರ ಧೀರವ ಸುಂದರ ಗಂಧರ ಸುಕುಮಾರ ಧೀರವ ಸುಂದರ ನಮ್ಮಯ ಈ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ಓ ನಲ್ಲನ ಕೊರಳಿಗೆ ಧರಿಸುವ ಮಾಲೆ ಇಂದೇ ಶುಭ ದಿನವು ನಮಗಿಂದೇ ವರದಕ್ಷಿಣ ವೇದಾಗಮಜನ್ನೇ ಶಿವ ಸಂಪೂರ್ಣೆ ಪ್ರಾಣೇಶ್ವರಿ ಅನ್ನಪೂರ್ಣೆ ಓಂಕಾರಿಣಿ ಬಾದಾಕ್ಷಾಯಿನಿ ಓಂಕಾರಿಣಿ ಬಾದಾಕ್ಷಾಯಿನಿ ಮಮ ಪ್ರೇಮ ವರ್ಧಿನಿ ಆನಂದವಾಸಿನಿ ಮಮ ಪ್ರೇಮ ವರ್ಧಿನಿ ಓಂಕಾರಿಣಿ ಬಾದಾಕ್ಷಾಯಿನಿ ತ್ರಿಪುರ ಸುಂದರಿ ಮಹಾರಾಜೇಶ್ವರಿ ಶಿವನನು ಮೆಯಲಿ ನಲಿದಾಡು ಶಿವನಾರಿ ತ್ರಿಪುರ ಸುಂದರಿ ಮಹಾರಾಜೇಶ್ವರಿ ಶಿವನನು ಮೆಯಲಿ ನಲಿದಾಡು ಶಿವನಾರಿ ವಾರೆ ಮೈದೋರಿ ಪರಮೇಶ್ವರಿ ವಾರೆ ಮೈದೋರಿ ಪರಮೇಶ್ವರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಹು ಪ್ರೇಮದಿಂದ ನೀನರ್ಧವಾಗು ಈ ನನ್ನ ದೇಹ ಸೇರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಹು ಪ್ರೇಮದಿಂದ ನೀನರ್ಧವಾಗು ಈ ನನ್ನ ದೇಹದಲ್ಲಿ ಓಂಕಾರಿಣಿ ಬಾದಾಕ್ಷಾಯಿನಿ ಮಮ ಪ್ರೇಮ ವರ್ಧಿನಿ ಆನಂದವಾಸಿನಿ
ಆನಂದವಾಯಿನಿ ಓಂಕಾರಿಣಿ ಪಾದಾಕ್ಷಾಯಿನಿ ಬಹುಜನ್ಮಗಳ ಪೂಜಾ ಫಲವು ಈ ನಿಮ್ಮ ಸೇವೆಗೆ ನಾನೆಂದು ದಾಸಿಯೋ ಬಹುಜನ್ಮಗಳ ಪೂಜಾ ಫಲವು ಈ ನಿಮ್ಮ ಸೇವೆ ನಾನೆಂದು ದಾಸಿಯೋ ಮನದ ಮಗನಾಸೆ ಕೈಗೋ ಇತಿಂದೆ ಪ್ರಾಣೇಶ್ವರ ಮನದ ಮಗನಾಸೆ ಕೈಗೋಡ್ತಿಂದೆ ಸ್ವಾಮಿ ಸತಿ ಕಣ್ಣಲ್ಲೂ ನೀನೆ ಮನದಲ್ಲೂ ಎಲ್ಲೆಲ್ಲೂ ನಿನ್ನ ಕಂಡೆ ಅನುಮಾನ ನಿನ್ನಗೆ ಸೇವೆ ಭಾಗ್ಯ ನಿನಗೆ ನೀಡು ರಮಣ ಕಣ್ಣಲ್ಲೂ ನೀನೆ ಮನದಲ್ಲೂ ನೀನೆ ಎಲ್ಲೆಲ್ಲೂ ನಿನ್ನ ಕಂಡೆ ಅನುಮಾನ ನಿನ್ನಗೆ ಸೇವೆ ಭಾಗ್ಯ ನಿನಗೆ ನೀಡು ರಮಣ ಜಗದೀಶನೇ ಎನ್ನ ಹೃದಯೇಶನೇ ಈ ನಮ್ಮ ಮಿಲನ ಜಗಭಾಗ್ಯ ಸಾಧನ ಈ ನಮ್ಮ ಮಿಲನ ಜಗಭಾಗ್ಯ ಸಾಧನ ಜಗದೀಶನೇ ಎನ್ನ ಹೃದಯೇಶನೇ ಸತಿ ನಾವಿನ್ನು ಕೈಲಾಸಕ್ಕೆ ಹೊರಡೋಣವೇ ಹಾಗೆ ಆಗಲಿ ಸ್ವಾಮಿ ಓ ಮಾರಮಣ ನೀನೇ ನನ್ನ ಪ್ರಾಣ ಓ ಮಾರಮಣ ದೇವ ನಿನ್ನ ಧ್ಯಾನ ದೇವಾಮೃತ ಪ್ರಾಣ ಮಹಾದೇವ ಮಹಾದೇವ ದೇವ ನಿನ್ನ ಧ್ಯಾನ ದೇವಾಮೃತ ಪ್ರಾಣ ನೀನೇ ನನ್ನ ಪ್ರಾಣ ಓ ಮಾರಮಣ ಮಹಾದೇವ ಮಹಾದೇವ ಹಾಡುತ್ತಾ ಹಾಡುತ್ತಾ ಹಾಡುತ್ತಲಿರುವೆ ಹಾಡುವ ಹಾಟೆ ನೀ ನೀಡುತ್ತಿರುವೆ ಹಾಡುತ್ತಾ ಹಾಡುತ್ತಾ ಹಾಡುತ್ತಲಿರುವೆ ಹಾಡುವ ಹಾಟೆ ನೀ ನೀಡುತ್ತಿರುವೆ ನೀನಾಡಿರುವೆ ನಾನಾಡುತ್ತಲಿರುವೆ ಮಹಾದೇವ ಮಹಾದೇವ ನೀನಾಡಿರುವೆ ನಾನಾಡುತ್ತಲಿರುವೆ ಎನ್ನುಳು ಆನಂದ ನೀನಾಡಿರುವೆ ಎನ್ನುಳು ಆನಂದ ನೀನಾಡಿರುವೆ ನೀನೇ ನನ್ನ ಪ್ರಾಣ ಕುಮಾರಮನ ಇವ ನಿನ್ನ ಧ್ಯಾನ ದೇವಾಮೃತ ಪ್ರಾಣ ನೀನೇ ನನ್ನ ಪ್ರಾಣ ಕುಮಾರಮನ ಲೋಕದಲ್ಲಿ ಅಲೆಯುತ್ತಲಿರುವೆ
ಲೋಕದಲ್ಲಿ ಅಲೆಯುತ್ತಲಿರುವೆ, ಸಲಹ ಪ್ರಿಯನೆಂದು ಹೊಗಳುತ್ತಲಿರುವೆ. ಏನೇ ಬರಲಿ ನಿನ್ನೆಯ ವರವೇ. ಮಹಾದೇವ ಮಹಾದೇವ, ಏನೇ ಬರಲಿ ನಿನ್ನೆಯ ವರವೇ. ನಿನ್ನ ಪ್ರಣಮವೇ ಲೋಕ ಕಲ್ಯಾಣ. ನಿನ್ನ ಪ್ರಣಮವೇ ಲೋಕ ಕಲ್ಯಾಣ. ನೀನೇ ನನ್ನ ಪ್ರಾಣ ಉಮಾರಮಣ. ದೇವ ನಿನ್ನ ಧ್ಯಾನ ದೇವಾಮೃತ ಪ್ರಾಣ. ನೀನೇ ನನ್ನ ಪ್ರಾಣ ಉಮಾರಮಣ. ಉಮಾರಮಣ ಉಮಾರಮಣ ಉಮಾರಮಣ. ಮಹಾದೇವ ಮಹಾದೇವ. ದಕ್ಷ ಸುತಿಯರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿದ್ದರು. ಅವರಲ್ಲಿ ಚಂದ್ರಮನು ತನ್ನ ಅನೇಕ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳಿಸಿ ಅವರಲ್ಲಿ ಸುರಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥವಾಗಿ ಹೊರಟಿರುವೆನು. ಎಲ್ಲ ಸುತಿಯರಲ್ಲಿಯೂ ಸಮಾನ ಧರ್ಮ ಪ್ರೇಮದಿಂದಿರಬೇಕೆಂದು ಅನುಜ್ಞೆಯನ್ನು ಕೊಡುವ ದಕ್ಷ ಬ್ರಹ್ಮನು ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ. ಜಯ ಜಯ ಲೋಕವನ ಪಾವನ, ಜಯ ಜಯ ಮಂಜುಳ ಲೀಲಾಲೋಲ. ಜಯ ಜಯ ಲೋಕವನ ಆ ಮಹಾದೇವ ಮಹಾದೇವ. ಪಾವನ ಚರಣ ಶೋಭಿತ ನಯನ ಮಹಾದೇವ ಮಹಾದೇವ. ಪಾವನ ಚರಣ ಶೋಭಿತ ನಯನ ಪಾವನ ಚರಣ ಶೋಭಿತ ನಯನ. ನಿತ್ಯ ನಿರಾಮಯ ನಿರಂಜನ. ನಿತ್ಯ ನಿರಾಮಯ ನಿರಂಜನ. ಜಯ ಜಯ ಲೋಕವನ ಪಾವನ, ಜಯ ಜಯ ಮಂಜುಳ ಲೀಲಾಲೋಲ. ಜಯ ಜಯ ಲೋಕವನ ಮಹಾದೇವ ಮಹಾದೇವ. ನಿರುಪಮ ನಿರ್ಮಲ ಮಧುರಕಾರ. ನಿರುಪಮ ನಿರ್ಮಲ ಮಧುರಕಾರ. ನಿರುಪಮ ನಿರ್ಮಲ ಮಧುರಾಕಾರ. ಧರ್ಮಪರಾಯಣ ಪರಮೇಶ್ವರ. ಧರ್ಮಪರಾಯಣ ಪರಮೇಶ್ವರ. ಜಯ ಜಯ ಲೋಕವನ ಪಾವನ, ಜಯ ಜಯ ಮಂಜುಳ ಲೀಲಾಲೋಲ. ಜಯ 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 ಲೋಕವನ ಮಹಾದೇವ ಮಹಾದೇವ.